ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹಿಂಗೆ ಯಾವ ರೀತಿ ಟ್ರೇಸಿಂಗ್ ಪೇಪರನ್ನು ಕುಟ್ಟಳತೆಗೆ, ನಾನು ಈಗ ತುಂಬ ಜನ ಕೇಳ್ತಾರೆ, ನಾನು ಸ್ಲೀವನ್ನು ಕೊಡ್ತಾ ಇದ್ದಿದ್ದರಿಂದ ಅದೇ ಥರ ನೀವು ಬ್ಲೌಸನ್ನು ಕೂಡ ಟ್ರೇಸಿಂಗ್ ಟ್ರೇಸ್ ಮಾಡಿಕೊಡಿ ಅಂತ ಕೇಳಿದ್ರಿಂದ ಇದು ಒಂದು ನನಗೆ ಕಳಿಸ್ಬೇಕು, ಕೊರಿಯರ್ ಮಾಡಬೇಕು. ಅವರು ಕಳಿಸಿದ್ರಳತೆ ಅದ್ರ ಪ್ರಕಾರ ನಾನೀಗ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಬ್ಲೌಸದ ಬಂದು 13.5, ಎದೆ ಸುತ್ತಳತೆ 37, ಸೊಂಟದ ಅಳತೆ 34, ಫ್ರಂಟ್ ಡಿಪ್ಪು 7 inches, ಬ್ಯಾಕ್ ಡಿಪ್ಪು 9, ತೋಳಿನ ಉದ್ದ 4.5. ಇಷ್ಟಾದರೆ ಸಾಕಾಗುತ್ತೆ, ಇಷ್ಟು ಕೊಟ್ಟರೆ ನೀವು ನಾನು ಎಲ್ಲನೂ ನಾನೇ ಕಟ್ಟಿಂಗ್ ಮಾಡಿ ಕಳಿಸ್ತೀನಿ. ಈಗಿದ್ರ ಪ್ರಕಾರ ನಾವು ಈ ಥರ ಟ್ರೇಸಿಂಗ್ ಪೇಪರಲ್ಲಿ ನಾನು ಕಟ್ ಮಾಡಿ ಕೊಡ್ತೀನಿ. ಬ್ಯಾಕೇ ಬೇರೆ ಫ್ರಂಟೇ ಬೇರೆ ಮಾಡಬೇಕಾಗತ್ತೆ. ಒಂದು ಬಂದು ಸ್ಲೀವ್ಗೆ ತೋಳಿಗೆ ಅಂತ ಮಾಡ್ಕೊಂಡಿದ್ದೀನಿ. ಫಸ್ಟು ನಾವೇನು ಮಾಡಬೇಕಾಗತ್ತೆ, ಈ ರೀತಿ ಅಂದರೆ ಒಂದು ನಾವು ಇದನ್ನು ಬಟ್ಟೆ ಮೇಲೆ ಇಟ್ಕೊಂಡು ಕಟ್ಟಿಂಗನ್ನು ಮಾಡಬೇಕಾಗತ್ತೆ. ಅಂದರೆ ಫ್ರಂಟ್ ಎರಡು ಫೋಲ್ಡನ್ನು ಮಾಡ್ಕೊಂಬಿಟ್ಟು ಅದ್ರ ಮೇಲೆ ನೀವಿಟ್ಟು ಇದನ್ನು ಕಟ್ ಇದನ್ನು ಇಡಿ. ಇದು ಹೆಂಗಿರುತ್ತೋ ಹಂಗೆ ಮಾರ್ಕ್ ಹಾಕ್ಬಿಟ್ಟು ನೀವು ಕಟ್ ಮಾಡಿದ್ರೆ ನಿಮ್ಮ ಅಳತೆಗೆ ಸಿಗುತ್ತೆ ಪರ್ಫೆಕ್ಟಾಗಿ. ನಾನು ಯಾವ ರೀತಿ ಮಾರ್ಕಿಂಗ್ ಮಾಡ್ತೀನಿ ಅಂತ ನೀವು ಕೂಡ ಇದನ್ನು ತಂದು ಮಾರ್ಕಿಂಗನ್ನು ಆರಾಮಾಗಿ ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನು 2 layers ತೆಗೆದುಕೊಂಡಿದ್ದೀನಿ. ನಿಮ್ಗೆ ಹೆಚ್ಚಿಗೆ ನಾನು ತುಂಬ 10-15 ಬ್ಲೌಸು ಒಬ್ರದ್ದು ಒಂದೇ ಅಳತೆ ಕೊಟ್ಟಾಗ ನಾನು ಇದನ್ನು ಫಾಲೋ ಮಾಡ್ತೀನಿ ನೋಡಿ. ಇಲ್ಲಿ ನಾನು ಟ್ರೇಸಿಂಗ್ ಪೇಪರ್ಗೆ ಈ ಥರ ಒಂದು ಕ್ಲಿಪ್ಪನ್ನು ಹಾಕ್ಕೊಳ್ಳಿ, ಯಾಕಂದರೆ 2 layers ಇರುತ್ತಲ್ಲ, ಕೆಲವೊಂದು ಮಾರ್ಕು ಎರಡಕ್ಕೂ ಅನ್ವಯ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಇಲ್ಲಾಂದರೆ ಬೇರೆ ಬೇರೆನೂ ಕಟ್ ಮಾಡ್ಬೋದು, ಅಂತ ತೊಂದರೆ ಏನಿಲ್ಲ. ಈಗ ಇದಕ್ಕೆ ನಾನು ಮಾರ್ಕಿಂಗನ್ನು ಮಾಡ್ತಾ ಇದ್ದೀನಿ. ಬ್ಲೌಸಿನ ಉದ್ದ ಬಂದು 13.5 ಇರೋದ್ರಿಂದ ಇದು ಟ್ರಾನ್ಸ್ಪರೆಂಟ್ ಐತೆ, ನಿಮಗೆ ಕಾಣಿಸ್ತಿಲ್ವೇನೋ. 13.5, 14.5, 15.5 ಅಂದರೆ ಫ್ರಂಟ್ ಪಾರ್ಟನ್ನು ನಾನು 15.5 ಮಾಡ್ತಾ ಇದ್ದೀನಿ. 2 inches ಬ್ಲೌಸ್ ಉದ್ದಕ್ಕಿಂತ ತೊಗೊತಾ ಇದ್ದೀನಿ, 15.5 ಕರೆಕ್ಟ್ ಮಾಡ್ತೀನಿ. 1 point ಜಾಸ್ತಿ ಮಾಡಿರ್ತೀನಿ ಫ್ರೆಂಡ್ಸ್, ನೀವೇನಾದರೂ ಅಕಸ್ಮಾತ್ ಇದು ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ನೋಡಿ, 1 point ಅಷ್ಟೇ, ತುಂಬ ಜಾಸ್ತಿ ಮಾಡಿಲ್ಲ, ಒಂದೇ 1 point ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ನಾನೀಗ ಇದನ್ನು ಕಟ್ ಮಾಡಿಬಿಡ್ತೀನಿ. ಎಷ್ಟು ಉದ್ದ ಬೇಕೋ ಅಷ್ಟನ್ನು ಕರೆಕ್ಟಾಗಿ ಕಟ್ ಮಾಡಿಕೊಂಡು ನೋಡಿ, ಕರೆಕ್ಟಾಗಿ ನಾನು 15.5 ಮೇಲೊಂದು 1 point ಅಷ್ಟೇ, ತುಂಬ ಜಾಸ್ತಿ ಕಟ್ ಮಾಡಿಲ್ಲ, 1 point ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಬ್ಯಾಕಲ್ಲಿ ಬ್ಯಾಕಿಂದ 1 inch ಕಡಿಮೆ ಕಟ್ ಮಾಡಬೇಕು, ಅದನ್ನು ನಾನು ತೆಗೆದು. ಅಕಸ್ಮಾತ್ ನಿಮ್ಮದು ಬ್ಯಾಕಲ್ಲಿ ನಮಗೆ ಗೊತ್ತಾಗಲ್ಲ ಅಂದರೆ ನಾನು ಫ್ರಂಟಿಂದ ಈಗ ಏನು ಮಾಡಿದ್ದೀನೋ ಇಲ್ಲೇ 1 inch ಕಟ್ ಮಾಡಿ ತೆಗೆದುಬಿಡ್ತೀನಿ, ನಿಮ್ಗೆ ಅವಾಗ ಅರ್ಥ ಆಗುತ್ತೆ. ಅಂದರೆ ಇದು ಬ್ಯಾಕಲ್ಲಿ 1 inch ಕಡಿಮೆ ಇರಬೇಕಲ್ವ, ಅದಕ್ಕೋಸ್ಕರ ನೋಡಿ. ಈಗ ಇಲ್ಲಿ ಮಾರ್ಕನ್ನು ಹಾಕಿದ್ದೀನಿ, ಇದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಬ್ಯಾಕ್ ಪಾಯಿಂಟು ಫ್ರಂಟ್ ಪಾಯಿಂಟು ರೆಡಿ ಆಯಿತು. ನಾನು ಇದನ್ನು ತೆಗೆದು ಬ್ಯಾಕಲ್ಲಿ ಇಡ್ತೀನಿ. ಈಗ ಕ್ಲೀನಾಗಿ ನೀವು ಗುಂಡ್ಪಿನ್ನನ್ನು ಹಾಕ್ಕೊಬೇಕಾಗುತ್ತೆ. ಏನು ನಮ್ಮದು ನೋಡ್ತಾ ಇರ್ಬೋದು, 1 inch ಕಡಿಮೆ ಐತೆ, ಬ್ಯಾಕಲ್ಲಿ ಕಟ್ ಮಾಡಿರೋದು ಮಾರ್ಕ್ ಹಾಕಿದ್ದೀನಿ, ಕಾಣಿಸ್ತಾ ಇದ್ದೀನಿ ನಿಮಗೆ. ಈಗ ನಾನು ನೆಕ್ಕು ಶೋಲ್ಡರು ಆರ್ಮೋಲು ಅದನ್ನೆಲ್ಲ ತೆಗೆಯೋದನ್ನು ತೋರಿಸ್ತೀನಿ. ಎದೆ ಸುತ್ತಳತೆ ಬಂದು ಇದು ನೋಡಿ, ಇಲ್ಲಿದೆ ಟ್ರೆಸ್ಸಿಂಗ್ ಪೇಪರ್ ಎಡ್ಜ್. ಎದೆ ಸುತ್ತಳತೆ ಬಂದು 37 ಆಗಿರೋದ್ರಿಂದ ನಾವು 9 ಕಾಲನ್ನು ತೆಗೆದುಕೊಬೇಕಾಗಿತ್ತು, ಆದರೆ ನಾನು ಇಲ್ಲಿ 9.5 ತೆಗೆದುಕೊತಾ ಇದ್ದೀನಿ. 9.5 ತೆಗೆದುಕೊಳ್ಳೋದ್ರಿಂದ ಪರ್ಫೆಕ್ಟಾಗಿ ನಿಮಗೆ ಎದೆ ಸುತ್ತಳತೆ ಅನ್ನೋದು ಸಿಗುತ್ತೆ. ನಾವು ಬ್ಲೌಸಲ್ಲಿ ರೆಡಿ ಅಳತೆ ತಗೊಬೇಕಾದ್ರೆ ಆಲ್ರೆಡಿ ಸ್ಟಿಚ್ ಆಗಿರೋದನ್ನ ರೆಡಿ ತಗೊತೀವಲ್ವಾ, ಅಲ್ಲಿ ನಾವು ಇಲ್ಲಿ ಇದಕ್ಕೆ ನಾವು ಇನ್ನು ಸ್ಟಿಚ್ ಹಾಕ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಎಕ್ಸ್ಟ್ರಾ 1/2 inch ಮಾತ್ರ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಅದರಿಂದ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. 9.5 ನಾನು ಒಂದು ಮಾರ್ಕನ್ನು ಹಾಕಿದ್ದೀನಿ. ತುಂಬ ಜನ ಏನಪ್ಪ ಅಂತ ಅಂದರೆ ನಾನೇನು ಹೇಳ್ತೀನೋ ಅದನ್ನು ಫಾಲೋ ಮಾಡಿ ತುಂಬ ಚೆನ್ನಾಗಿ ಬ್ಲೌಸನ್ನು ಸ್ಟಿಚ್ ಮಾಡಿ ನಾನು ಕಳಿಸಿದ್ದಾರೆ. ಇನ್ನೂ ಕೆಲವರು ಅವ್ರದ್ದೇ ಆದ ಓನ್ ಥರ ಕಟ್ ಮಾಡಿಬಿಟ್ಟು ಕರೆಕ್ಟ್ ಬರ್ತಿಲ್ಲ ಅಂತ ಹೇಳ್ತಾರೆ. ಫ್ರಂಟ್ ಪಾರ್ಟಲ್ಲಿ ಅವರು 3 inches ಬೆಲ್ಟ್ ಪಟ್ಟಿ ಬಂದು 3 inch ಕೊಡಿ ಅಂತ ಹೇಳಿದ್ದಾರೆ. ರೆಡಿ ಬಂದು 2 inch, ನಾನಿಲ್ಲಿ 3.5 ಅಥವಾ 3 ಕಾಲಿಗೆ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇದು ಎಡ್ಜ್,
ಮೂರು ಕಾಲಿಗೆ ಇಡ್ತಾ ಇದ್ದೀನಿ ಬೆಡ್ ಪಟ್ಟಿ ಚಿಕ್ಕದಾಗಿ, ಯಾಕಂದರೆ ಬ್ಲೌಸ್ ಲೆಂತ್ ಕಡಿಮೆ ಇರೋದ್ರಿಂದ ಮೂರು ಕಾಲಿಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕಿದ್ದೀನಿ. ನೋಡಿ ಈ ಥರ. ಇಲ್ಲೇನು ನಮಗೆ ಎಕ್ಸ್ಟ್ರಾ ಏನು ಬೇಕಾಗಲ್ಲ, ಇದು ಕಟ್ಟಿಂಗ್ ಮಾಡಿ ತೆಗಿತೀವಿ. ನೀವು ಮಾರ್ಕ್ ಹಾಕ್ಬೇಕಾದ್ರೆ ಯಾವ ಥರ ಇದ್ರೂ ಪರವಾಗಿಲ್ಲ, ಆದರೆ ಕಟ್ಟಿಂಗ್ ಮಾಡಬೇಕಾದ್ರೆ ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಅರ್ಧ ಇಂಚ್ ಅಷ್ಟೇ, ತುಂಬ ಜಾಸ್ತಿ ಮಾಡೋಕ್ಕೋಗಲ್ಲ, ಅರ್ಧ ಇಂಚ್ ಮಾತ್ರನೇ ಮಾಡ್ತೀನಿ. ಮತ್ತೆ 2 ಇಂಚಸ್ ಮಾರ್ಜಿನ್ಗೋಸ್ಕರ. ನೋಡಿ ನಮಗೇನು ಬ್ಲೌಸು ಪರ್ಫೆಕ್ಟಾಗಿ ಬೇಕಾಗಿತ್ತೋ ಅಷ್ಟು ಅಳತೆಗೆ ನಮಗೆ ಸಿಕ್ತು. ಇಲ್ಲಿ ನಾವು ನೆಕ್ಕು ಶೋಲ್ಡರು ಅದನ್ನೆಲ್ಲ ಮಾರ್ಕಿಂಗನ್ನು ಮಾಡ್ತೀನಿ. ನೋಡಿ ನೆಕ್ ಬಂದು ನಾನು ಇಷ್ಟಕ್ಕೆಲ್ಲ 2.5 ತೊಗೊತೀನಿ, ನೀವು 2.5 ತೆಗೆದುಕೊಂಡ್ರೆ ಪರ್ಫೆಕ್ಟಾಗಿ ಕೂರುತ್ತೆ. ಮತ್ತು 3 ಇಂಚು ಶೋಲ್ಡರ್ ಬಂದು ಇವರು 3 ಇಂಚನ್ನ ಕೇಳಿದರು, 3 ಕಾಲಿಗೆ ಮಾಡ್ತಾ ಇದ್ದೀನಿ ನಾನು. ಸ್ಲೀವ್ ಲೆಂತ್ ಚಿಕ್ಕದಾಗಿರೋದ್ರಿಂದ ಶೋಲ್ಡರನ್ನು ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು 5 ಮುಕ್ಕಾಲಿಗೆ ನಾನು ಪರ್ಫೆಕ್ಟಾಗಿ ಶೋಲ್ಡರು, ಮತ್ತು 6 ಇಂಚಿದು ಇಲ್ಲಿಗೆ 5 ಮುಕ್ಕಾಲಿಗೆ ನೆಕ್ಕು ಮತ್ತು ಶೋಲ್ಡರನ್ನು ಇಟ್ಟಿದ್ದೀನಿ. ಮತ್ತು ಇದು ಬಂದು ಆರ್ಮೋಲ್ ಬಂದು 5 ಮುಕ್ಕಾಲಿಗೆ ನಾವಿಲ್ಲಿ ಮಾರ್ಕಿಂಗನ್ನು ಮಾಡೋಣ. ಇದು ಪರ್ಫೆಕ್ಟ್ ಆಯಿತು. ಈಗ ಇಲ್ಲಿ ಒಂದು 1/2 ಇಂಚು ತುಂಬ ಬೇಡ, ಫ್ರಂಟು ಮತ್ತು ಬ್ಯಾಕ್ ಎರಡು ಸೇರಿಸಿ ಇಷ್ಟನ್ನು ಕಟ್ಟಿಂಗ್ ಮಾಡೋಣ. ಇಲ್ಲಿ ಒಂದು 1 ಪಾಯಿಂಟ್ ಹೋಯಿತು, ಇಲ್ಲಿ ನಾವು ಒಂದು ಸ್ವಲ್ಪ 5 ಮುಕ್ಕಾಲು ತಗೊತ್ಕೊಂಡಿರೋದ್ರಿಂದ ಪರ್ಫೆಕ್ಟಾಗಿ ನಮ್ಮದು ಇದು ಬರುತ್ತೆ. ಇಲ್ಲಿಂದ 1 ಕಾಲಿಗೆ ಮಾಡ್ತಾ ಇದ್ದೀನಿ, ನೋಡ್ತಾ ಇರಿ. ನೋಡಿ 1 ಕಾಲು ಇದು, ಕಾಲು ಇದುವರೆ, ಇದು 1 ಕಾಲಿಗೆ ಮಾಡಿದ್ದೀನಿ, ಅಲ್ಲಿಂದ 1/2 ಇಂಚಿಗೆ ಮಾಡಿದ್ದೀನಿ. ಮತ್ತು ಇಲ್ಲಿಂದ 3.5 ಪರ್ಫೆಕ್ಟ್, 3.5 ಬೇಡ ಫ್ರೆಂಡ್ಸ್, ಚಿಕ್ಕದಿರೋದ್ರಿಂದ 3 ಇಂಚಿಗೆ ಮಾಡ್ಕೊಳ್ಳಿ. ಬ್ಲೌಸ್ ಲೆಂತ್ ಮೇಲೂ ಕೂಡ ನಮ್ಮದು ಏನು ಈ ಮಾರ್ಕ್ಗಳು ಚೇಂಜ್ ಆಗ್ತಾ ಇರ್ತವೆ. ಅಂದಾಜ್ ಮೇಲಂತೂ ಹಾಕೋಕ್ಕೆ ಹೋಗಬೇಡಿ, ಯಾವುದೂ ನಡೆಯಲ್ಲ ಅಂದಾಜ್ ಮೇಲೆ. ಮತ್ತು ಈ ಮಾರ್ಕ್ ಏನಿದೆ ಇದನ್ನು ಕರೆಕ್ಟಾಗಿ ಹಾಕಿ, ಕರ್ವು ನೀವು ಫ್ರೆಂಚ್ ಕರ್ವಲ್ಲಿ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನಮಗೆಲ್ಲ ಏನು ಅಂತಂದರೆ ಒಂದು ಸ್ವಲ್ಪ ರೂಢಿ ಆಗಿಬಿಟ್ಟಿರುತ್ತೆ, ನಾವು ಹಾಕ್ತಾ ಹೋಗ್ಬಿಡ್ತೀವಿ. ನೋಡಿ ನೀವು ಫ್ರೆಂಚ್ ಕರ್ವನ್ನು ಯೂಸ್ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಆರ್ಮೋಲ್ ಕಟ್ಟಿಂಗನ್ನು ನೀವು ಮಾಡ್ಕೊಬೋದು, ಇಲ್ಲಾಂದರೆ ಆ ಕಡೆ ಈ ಕಡೆ ಮಾರ್ಕಿಂಗನ್ನು ಮಾಡಿಬಿಡ್ತೀರ. ನೋಡಿ ಇದು ಆರ್ಮೋಲ್ ಕಟ್ಟಿಂಗ್ ಆಯಿತು. ಫ್ರಂಟ್ ಟಿಪ್ ಬಂದು ಅವರು 7 ಇಂಚನ್ನು ಇಟ್ಕೊಂಡಿದ್ದಾರೆ. ಫ್ರಂಟ್ ಟಿಪ್ 7 ಇಂಚಸ್, 7 ಇಂಚ್ಗೆ ಮಾರ್ಕನ್ನು ಮಾಡೋಣ. ಅವ್ರು ಎಷ್ಟು ಹೇಳಿರ್ತಾರೋ ಅಷ್ಟೇ ಕೊಡಬೇಕಾಗತ್ತೆ. ಮತ್ತು ಇಲ್ಲಿ ಬಂದು 2.5 ತೆಗೆದುಕೊಂಡಿದ್ದೀನಲ್ವ, 3 ಇಂಚ್ಗೆ ನಾನು ಒಂದು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಇಲ್ಲಿ ಒಂದು ಸ್ವಲ್ಪ ಬ್ರಾಡ್ ಕೊಟ್ಟಾಗ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಬ್ಯಾಕಲ್ಲೂ ಅಷ್ಟೇ, ಫ್ರಂಟಲ್ಲೂ ಅಷ್ಟೇ, ಸೇಮ್ ಮೆಥಡನ್ನು ಫಾಲೋ ಮಾಡಿ. ನೀವು ಒಂದೊಂದ್ರಲ್ಲಿ ಒಂದೊಂದು ತೋರಿಸ್ತಿರಲ್ಲ ಅನ್ಬೋದು, ಫ್ರಂಟಲ್ಲಿ ಯೂ ಥರ ಬೇಕು ಅಂದರೆ ಈ ಮೆಥಡನ್ನು ಫಾಲೋ ಮಾಡಿ. ಬೇಡ ನಾರ್ಮಲ್ಲಾಗಿರಲಿ ಅಂತಂದರೆ ನೀವು ನಾರ್ಮಲ್ಲಾಗಿ ಸ್ಟ್ರೈಟ್ ತೊಗೊಂಡು ಬೇಕಾದರೆ ಕಟ್ ಮಾಡ್ಬೋದು, ಅಂಥ ತೊಂದರೆ ಏನಾಗಲ್ಲ. ನೋಡಿ ಈ ರೀತಿ ನಾವು ಅಷ್ಟನ್ನು ತೆಗೆದುಕೊಂಡ್ಬಿಟ್ಟು ಅಂದ್ಕೊಂಡು ತುಂಬ ಅಗಲ ಎಲ್ಲ ಆಗಲ್ಲ, ಫಿನಿಷಿಂಗ್ ಚೆನ್ನಾಗಿ ಬರಬೇಕು ಅಂದರೆ ನೀವು ಈ ರೀತಿ ಕೊಟ್ಕೊಬೇಕಾಗುತ್ತೆ. ನೋಡಿ ಈ ರೀತಿ ಕೊಟ್ಟಿದ್ದೀನಿ, ಈಗ ಯು ಆಯಿತು, ಮಿಕ್ಕಿದ್ದೆಲ್ಲನೂ ಕರೆಕ್ಟಾಗಿ ಬಂತು. ಈಗ ಮಾರ್ಕಿಂಗನ್ನು ಹಾಕೋಣ, ಫ್ರಂಟ್ ಮಾರ್ಕಿಂಗ್. ಇಲ್ಲಿಂದ ಕೆಳಗಿಂದ 2.5 ಮಾರ್ಕಿಂಗ್ ಆಗ್ತಾ ಇದ್ದೀನಿ, ಯಾಕಂದರೆ ಇದು ಲೆಂತ್ ಕಡಿಮೆ ಇದೆ ಅದಕ್ಕೋಸ್ಕರ. ಇಲ್ಲಿ ಬಂದು 3 ಇಂಚು ಅಥವಾ 3 ಕಾಲು. ನೋಡಿ ವೇರಿಯೇಷನ್ ಆಗ್ತಾ ಹೋಗುತ್ತೆ, ಪ್ರತಿಯೊಂದು ಬ್ಲೌಸ್ಗೂ ವೇರಿಯೇಷನ್ ಆಗೋತಾ ಹೋಗುತ್ತೆ. ಮಾರ್ಜಿನು ಸೇರಿ 3 ಕಾಲಿಗೆ ತೊಗೊಂಡಿದ್ದೀನಿ, ಇಲ್ಲೂ ಕೂಡ 3 ಕಾಲಿಗೆ ತೊಗೊಬೇಕಾಗುತ್ತೆ ನೀವು 3 ಕಾಲು. ಇಲ್ಲಿಂದ ಬಂದು 2.5 ಅಥವಾ 2.75 ಅಷ್ಟೇ ತೆಗೆದುಕೊಳ್ಳಿ, ಜಾಸ್ತಿ ಎಲ್ಲ ಬೇಡ. ನಮ್ಮ ಶೋಲ್ಡರಿಂದ ಕೆಳಗಡೆಗೆ ಬರೋ ಥರ ನೋಡಿಕೊಂಡು ಇಲ್ಲೂ ಕೂಡ 2.75ಗೆ ನಾನು ಮಾರ್ಕನ್ನು ಹಾಕ್ತೀನಿ ಸೆಂಟರ್ಗೆ. ಇದಾಯಿತು, ಈಗಿದು ಕಾಮನ್ ಆಗಿ ಈ ಥರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಇದು ಬರುತ್ತೆ. ಇದು ಅಷ್ಟೇ, ಒಂದು 3 ಅಥವಾ 3.5 ಅಷ್ಟರಲ್ಲೇ ಇರಬೇಕು, ತುಂಬ ಎಲ್ಲ ಬೇಡ. ಇದು ಬಸ್ಟ್ ಪಾಯಿಂಟ್. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಪರ್ಫೆಕ್ಟಾಗಿ ಮಾರ್ಕಿಂಗನ್ನು ಹಾಕ್ಕೊಳ್ಳೋದು ಅಂತ. ಇದು ಬಂದು 7 ಇಂಚು, ಇಲ್ಲಿ ಬಂದು 3 ಕಾಲನ್ನು ತೆಗೆದುಕೊಂಡಿದ್ದೀನಿ ನಾನು, ನೆಕ್ ಬಂದು 2.5 ತೆಗೆದುಕೊಂಡಿದ್ದೀನಿ.
ಇಲ್ಲಿ ಬಂದು 5:15 ತೆಗೆದುಕೊಂಡಿದ್ದೆ, ಆದರೆ ರೆಡಿ ಬಂದು 5:30 ಬರುತ್ತೆ. ಯಾಕಂದರೆ ಇಲ್ಲಿ 1/2 ಇಂಚನ್ನು ನಾನು ಕಟ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಇಲ್ಲಿ 2 ಇಂಚು ಮಾರ್ಜಿನ್ ಇದಾಯಿತು. ಇಲ್ಲಿಂದ 1/4 ಇಂಚ್ಗೊಂದು ಮಾರ್ಕ್ ಹಾಕಿದ್ದೀನಿ, 1/2 ಇಂಚ್ಗೆ ಒಂದು ಮಾರ್ಕನ್ನು ಹಾಕಿದ್ದೀನಿ. ಈಗ ಇದನ್ನು ನೀಟಾಗಿ ಕಟ್ಟಿಂಗ್ ಮಾಡೋಣ. ನೋಡಿ, ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಆದರೆ ಇಷ್ಟಾಗ್ಲದ ಬೆಲ್ಟ್ ಪಟ್ಟಿ ಬೇಕಾಗಿಲ್ಲ. ನೋಡಿ, ಇಲ್ಲಿ ಬೆಲ್ಟ್ ಪಟ್ಟಿನ ನಾನು ನೀಟಾಗಿ ಕಟ್ ಮಾಡಿದ್ದೀನಿ. ಇದನ್ನ ಇಟ್ಕೊಂಡು ನೀವು ಬೆಲ್ಟ್ ಪಟ್ಟಿನ ಆರಾಮಾಗಿ ಕಟ್ ಮಾಡ್ಕೊಬೋದು. ಈಗ ಇಲ್ಲಿ ನಾನು ಎಷ್ಟು ಕರೆಕ್ಟಾಗಿ ಮಾರ್ಕ್ ಮಾಡಿದ್ದೀನೋ ನೋಡಿ. ಇದನ್ನು ಏನು ಅಂದರೆ ಆರ್ಮೋಲ್ ಕಟ್ಟಿಂಗಿಗೆ, ಒಂದು ಆರ್ಮೋಲ್ ಕಟ್ಟಿಂಗ್ ಏನಿದೆ ಅದನ್ನು ಕಟ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಕೊತೀನಿ. ಮತ್ತು ನೆಕ್ಕು ಇಷ್ಟನ್ನು ಕೂಡ ಕ್ಲೀನಾಗಿ ಅಷ್ಟು ಮಾತ್ರ ಯೂಸ್ ಮಾಡೋಣ. ಈಗ ನಾನು ಫಸ್ಟ್ ಆರ್ಮೋಲ್ ಏನಿದೆಯೋ ಅದನ್ನು 2 ಲೇಯರ್ಗಳು ಸೇರಿಸಿ ನಾನು ಕಟ್ಟಿಂಗನ್ನು ಮಾಡಿಬಿಡ್ತೀನಿ. ಇಲ್ಲಾಂದರೆ ನಾವು ಮತ್ತೆ ಮಾರ್ಕಿಂಗನ್ನು ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಲೇಯರ್ಸ್ಗಳು ಚೇಂಜ್ ಆಗ್ದಂಗೆ ನೋಡ್ಕೊಳ್ಳಿ. ನೋಡಿ, ಈಗ ನಮ್ಮದು ಬ್ಯಾಕ್ ನಾನು ಕಟ್ ಮಾಡಿ ತೆಗೆದುಬಿಟ್ಟೆ. ಈಗ ನಾವೇನು ಮಾಡೋಣ, ಬ್ಯಾಕನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇದಾಯಿತು. ಇದನ್ನು ನಾವು ಮತ್ತೆ ಮಾರ್ಕಿಂಗನ್ನು ಮಾಡೋ ತೋರಿಸ್ತೀನಿ. ಈಗ ಇಲ್ಲಿ ನಾನೇನು ಎಕ್ಸ್ಟ್ರಾ ಇದೆಯೋ ಅದನ್ನು ಕೂಡ ತೆಗಿತಾ ಇದ್ದೀನಿ. ನೀವು ನೀಟಾಗಿ ಕಟ್ ಮಾಡಬೇಕು, ಅವಾಗ ಮಾತ್ರ ಪರ್ಫೆಕ್ಟಾಗಿ ಬರೋದು. ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಮಾರ್ಕ್ ಯಾವ ರೀತಿ ನಾನು ಹಾಕ್ರಿ, ಕಟ್ಟಿಂಗ್ ಮಾತ್ರ ಕರೆಕ್ಟಾಗಿ ಬರೋ ಥರ ಮಾಡಿ. ನೋಡಿ, ಇಲ್ಲಿ 1/4 ಇಂಚ್ ನಾನೇನು ಮಾರ್ಕ್ ಹಾಕಿದ್ನೋ ಅದನ್ನು ಕಟ್ ಮಾಡಿ ತೆಗೆದುಬಿಟ್ಟೆ. ಇಲ್ಲೂ ಅಷ್ಟೇ. ನೋಡಿ, ಇದು ಫ್ರಂಟ್ ಪಾರ್ಟು ಫುಲ್ಲು ರೆಡಿ ಆಯಿತು. ಇದನ್ನು ಇಟ್ಕೊಂಡು ನೀವು ಫ್ರಂಟ್ ಪಾರ್ಟನ್ನು ಆರಾಮಾಗಿ ಕಟ್ ಮಾಡ್ಕೊಬೋದು. ಇವ್ರದ್ದು ಸ್ಲೀವ್ ಲೆಂತ್ 4.5 ಇರೋದ್ರಿಂದ ನಾನು ಇಲ್ಲಿ 1/2 ಇಂಚ್ ಹೋಗುತ್ತೆ, ಇಲ್ಲಿ 1/2 ಇಂಚ್ ಹೋಗುತ್ತೆ. ನೋಡಿ, ಇಷ್ಟು ಓಕೆ, 3 ಇಂಚಸ್ಸು ರೆಡಿ ಬರುತ್ತೆ. ಓಕೆ, ಸಾಕಾಗುತ್ತೆ. ನೀವು ಇನ್ನೂ ಕಡಿಮೆ ಬೇಕಾದರೂ ಮಾಡ್ಕೊಬೋದು. ಸ್ಟಿಚಿಂಗ್ ಮಾಡಬೇಕಾದ್ರೆ ನೀವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ಆಯಿತು. ಈಗ ಇದು ಬೆಡ್ ಪಟ್ಟಿ ಫ್ರಂಟ್ ಪಾರ್ಟು ರೆಡಿ ಆಯಿತು. ಈಗ ಬ್ಯಾಕಲ್ಲಿ ನಾವೇನು ಮಾಡ್ಕೊಬೇಕಾಗತ್ತೆ, 1/4 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ ಅದನ್ನೆಲ್ಲ ತೆಗೆದ್ಕೊಬಾರ್ದು. ಫ್ರಂಟಲ್ಲಿ, ಬ್ಯಾಕಲ್ಲಿ, ಫ್ರಂಟಲ್ಲಿ ತೊಗೊಂಡಿರ್ತೀವಿ, ಬ್ಯಾಕಲ್ಲಿ ಏನೂ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಏನು ಟ್ರೇಸಿಂಗ್ ಪೇಪರ್ ಹಿಡಿದಿದೆಯೋ ಇದನ್ನು ಇಟ್ಕೊಂಡು ನಾನು ಕರೆಕ್ಟಾಗಿ 9/4ಗೊಂದು ಮಾರ್ಕ್ ಹಾಕ್ತಾ ಇದ್ದೀನಿ. 9/4ಗೆ ಮಾಡ್ಕೊಬೇಕು, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಮತ್ತು +2 ಇಂಚಸ್ ಮಾರ್ಜಿನ್ಗೋಸ್ಕರ ಇಲ್ಲಿ ಸೊಂಟದ ಅಳತೆ ಬಂದು ಅವ್ರದ್ದು ಚಿಕ್ಕದಿರೋದ್ರಿಂದ ನಾನು 9 ಇಂಚಸ್ಗೆ ಮಾರ್ಕಿಂಗ್ ಮಾಡ್ತೀನಿ, ಅಥವಾ ಇನ್ನೊಂದು 8.75 ಮಾಡಿದ್ರು ನಡೆಯುತ್ತೆ, +2 ಇಂಚಸ್ ಮಾರ್ಜಿನ್. ಎರಡು ಇಂಚು ಮಾರ್ಜಿನ್ಗೋಸ್ಕರ ಇದು, ಇಲ್ಲಿ 1 ಇಂಚು ಇಲ್ಲೂ ಕೂಡ ಮಾರ್ಜಿನ್, ಕೆಳಗಡೆ ಮಾರ್ಜಿನ್ ಬರುತ್ತೆ 1 ಇಂಚ್. ಮತ್ತು ಇಲ್ಲಿ ನಾವು ಏನು ಡಾಟ್ ಹಿಡಿತೀವಿ ಇದು ಬಂದು 1/2 ಇಂಚ್ಗೆ ನೀವು ಇಡಬೇಕಾಗತ್ತೆ. ಅಂದರೆ 1/2 ಇಂಚ್ಗೆ ಹಿಡಿದಾಗ 1 ಇಂಚ್ ಹೋಗುತ್ತೆ ಆಟೋಮೆಟಿಕಲಿ. ಇದನ್ನು ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಕ್ಕೊಂಬಿಡೋಣ. ನೀವು ಏನು ಮಾಡಬೇಕಾಗತ್ತೆ, ಪರ್ಫೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಇದು ಬಂದು ಎದೆ ಸುತ್ತಾಗುತ್ತೆ, 37. ಬ್ಲೌಸ್ ಉದ್ದ 13.5, ಹಂಗಾಗಿ ಕರೆಕ್ಟಾಗಿ ನಮಗೆ ಸಿಗುತ್ತೆ. ನೆಕ್ ಬಂದು ಅವರು ಫ್ರಂಟ್ ಡಿಪ್ 7 ಹಿಡಿದಾರೆ, ಬ್ಯಾಕ್ ಡಿಪ್ಪು 9 ಹೇಳಿದ್ದಾರೆ, 9 ಮಾಡೋಣ. ಇಲ್ಲೂ ಕೂಡ 2.5, 9 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ. ಮತ್ತು ಇಲ್ಲಿ 3 ಇಂಚಸ್ಗೆ ಈಗ ನೋಡಿ ಪರ್ಫೆಕ್ಟಾಗಿ ಆಯಿತು.
ನೋಡಿ ಪರ್ಫೆಕ್ಟಾಗಾಯಿತು. ಇದು ಬಂದು 9 ಇಂಚು ಡೀಪ್ ಬಂದು ಈ ಥರ ನೀವು ಕಟ್ ಮಾಡಿಟ್ಕೊಂಡ್ರೆ ಆರಾಮಾಗಿ ಇದನ್ನು 38 ಮಾಡ್ಕೊಬೋದು ಆರಾಮಾಗಿ. ಇದೊಂದು ಸ್ವಲ್ಪ ಹೆಚ್ಚಿಸ್ಕೊಂಡ್ರೆ 38 ಕೂಡ ನೀವು ಅಡ್ಜಸ್ಟನ್ನು ಮಾಡ್ಬೋದು. ಈಗ ಇದು ಫುಲ್ ಆಯಿತು. ಈಗ ಸ್ಲೀವನ್ನು 4.5 ಇಂಚನ್ನು ಕೇಳಿದ್ದಾರೆ ರೆಡಿ ಬಂದು. 4.5 ಪ್ಲಸ್ ಒಂದು 1.5 ಎಕ್ಸ್ಟ್ರಾ ತೆಗೆದುಕೊಂಡು 1 ಇಂಚನ್ನು ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ನಾಲ್ಕೂವರೆ ರೆಡಿ, 5.5 ಮಾರ್ಕನ್ನು ಮಾಡ್ತಾ ಇದ್ದೀನಿ. ಮಾರ್ಜಿನ್ಗೋಸ್ಕರ ಅಷ್ಟೇ ಇದು. ಮತ್ತು ಇಷ್ಟಕ್ಕೆಲ್ಲ ನಾವು 2.5 ತೆಗೆದುಕೊಂಡ್ರೆ ಸಾಕಾಗುತ್ತೆ ಡೌನಿಂಗ್. ಆರ್ಮೋಲ್ ರೌಂಡಿಂಗನ್ನು ನಾನು 7 ಇಂಚಸ್ ತೊಗೊತೀನಿ. 7 ಇಂಚು ಅಥವಾ 7.5 ಮಾರ್ಕನ್ನು ಮಾಡೋಣ. ಈ ಬ್ಲೌಸಿನ ಅಳತೆಗೆ ಇದು ಕರೆಕ್ಟಾಗಿ ಆಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಪರ್ಫೆಕ್ಟಾಗಿ ಬ್ಲೌಸ್ ಕಟ್ಟಿಂಗನ್ನು ಮಾಡೋದು ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಥ್ಯಾಂಕ್ ಯು ಫ್ರೆಂಡ್ಸ್.